ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ ಸುಧೀಂದ್ರ ಕುಮಾರ್. ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವ ಹಾಗೂ ಅವರಿಗೆ ಅಗತ್ಯ ಇರುವ ಅನೇಕ ಸೌಲಭ್ಯಗಳನ್ನು ನೀಡುವ ಮೂಲಕ ಸಮಾಜ ಸೇವೆಯ ಭಾಗವಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದು ಒಳಗೇರಹಳ್ಳಿಯ ಭಾರತೀಯ ಜನತಾ ಪಕ್ಷದ ಮುಖಂಡ ಜಿ ಸತ್ಯ ಹೇಳಿದರು. ಅವರು ಕೆಂಗೇರಿ ಉಪನಗರದ ಶಿರ್ಕೆ ಸಮುಚ್ಚಯದಲ್ಲಿ ಮತದಾರ ಪಟ್ಟಿ ನೋಂದಾವಣಿ ಬದಲಾವಣೆ ಕುರಿತ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಈಗಾಗಲೇ 4 ಶಿಬಿರಗಳನ್ನು ಆಯೋಜಿಸಿದ್ದು ಮುಂದಿನ ದಿನಗಳಲ್ಲಿಯೂ ಹೆಚ್ಚು ಶಿಬಿರಗಳನ್ನು ಆಯೋಜಿಸುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವ ಭರವಸೆ ನೀಡಿದರು. ಭಾರತೀಯ ಜನತಾ ಪಕ್ಷದ ಮುಖಂಡ ಜಿ ಸತ್ಯ ಕೇವಲ ಮತದಾರ ನೋಂದಾವಣಿ ಶಿಬಿರವಷ್ಟೇ ಅಲ್ಲದೆ ಅನೇಕ ಉಪಯುಕ್ತ ಕಾರ್ಯಗಳನ್ನು ಮಾಡುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಿ ಕೊಡುತ್ತಿದ್ದಾರೆ. ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಬೋರ್ಡಿನ ನಮ್ಮ ನೇತಾಜಿ ಬಡಾವಣೆಯಲ್ಲಿ ಇವತ್ತು ಹೊಸ ವೋಟರ್ ಐಡಿ ರಿಜಿಸ್ಟ್ರೇಷನ್ ಮತ್ತು ಅಡ್ರೆಸ್ ಚೇಂಜ್ ಕಾರ್ಯಕ್ರಮವನ್ನು ಇವತ್ತು ಬೆಳಗ್ಗೆ ನಮ್ಮ ನಾಯಕರಾದ ಸತ್ಯ ಅವರ ನೇತೃತ್ವದಲ್ಲಿ ಅರುಣ್ ಮತ್ತು ಜಗ ಎಲ್ಲರೂ ಸೇರಿಕೊಂಡು ನಮ್ಮ ನೇತಾಜಿ ಬಡಾವಣೆಯ ಬಿಜೆಪಿಯ ಎಲ್ಲ ವಾಲಂಟಿಯರ್ಸ್ ಈ ಕೆಲಸವನ್ನು ಮಾಡಿದ್ದಾರೆ. ಇದು ನನಗನ್ಸ ಮಟ್ಟಿಗೆ ನಾಲ್ಕನೆಯ ಕ್ಯಾಂಪು ಜನರಿಗೆ ಅನುಕೂಲ ಆಗಬೇಕು ಅಂತೇಳಿ ಪ್ರೈವೇಟ್ ಸಿಎಸ್ಸಿ ಮುಖಾಂತರ ಇದನ್ನು ಮಾಡಿಸ್ತಾ ಇದ್ದಾರೆ. ಒಂದು ಒಳ್ಳೆಯ ಅಭಿಯಾನ. ಜನರೆಲ್ಲೂ ಎಲ್ಲರೂ ಮುಂದಿನ ದಿನಗಳಲ್ಲಿ ಬರ್ತಿರುವಂತಹ BBMP ಚುನಾವಣೆಯಲ್ಲಿ ಅವರ ಹಕ್ಕಾದಂಥ ಓಟನ್ನು ಹಾಕಬೇಕು ಅನ್ನೋ ವಿನಂತಿಯೊಂದಿಗೆ ಇದನ್ನು ಮಾಡಿಸ್ತಾ ಇದ್ದೀವಿ. ಇನ್ನೇನು BBMP ಎಲೆಕ್ಷನ್ನು ಹತ್ತಿರ ಬರ್ತಾ ಇದೆ, ಹಾಗಾಗಿ ಪ್ರತಿಯೊಬ್ಬರೂ ವೋಟ್ ಐಡಿಯನ್ನು ಮಾಡ್ಕೋಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ. ಏಕೆಂದರೆ ಸಾಮಾನ್ಯವಾಗಿ ಈಗ ಆನ್ಲೈನ್ ಬಿಟ್ಟಿದ್ದಾರೆ, ಸಾಮಾನ್ಯವಾಗಿ ಗೊತ್ತಿರೋರು ಆನ್ಲೈನ್ ಮಾಡ್ಕೋಬೋದು. ಆಫ್ಲೈನು ಈಗ ಇಲ್ಲಿ ನಡೀತಾ ಇದೆ. ಇಲ್ಲೆಲ್ಲ ಎಲ್ಲ ಸದಸ್ಯರುಗಳು ಎಲ್ಲ ಮುಖಂಡರುಗಳು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮುಖಂಡರಾದಂಥ ಜಿ ಸತ್ಯವರು ನಿರಂತರವಾಗಿ ಈ ವಾರ್ಡ್ನಲ್ಲಿ ಪ್ರಯತ್ನ ಪಟ್ಟು ಜನಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದನ್ನು ಪ್ರಯತ್ನದಲ್ಲಿ ತೊಡಗಿ ವೋಟ್ ಐಡಿಯನ್ನು ಮಾಡಿಸ್ತಾ ಇದ್ದಾರೆ. ಎಲ್ಲರಿಗೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಹಾಗಾಗಿ ನಮ್ಮ ಮಂಡಲದ ಅಧ್ಯಕ್ಷರಾದಂತಹ ಅನಿಲ್ ಚಳ್ಗೇರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಜಿ ಸತ್ಯವರ ನೇತೃತ್ವದಲ್ಲಿ ಈ ಎಲ್ಲ ಮುಖಂಡರು ಕಾರ್ಯಕರ್ತರು ಇಲ್ಲಿ ಭಾಳ ಶ್ರಮಪಟ್ಟು ಇಲ್ಲಿ ಮಾಡ್ತಾಯಿದ್ದಾರೆ. ನಮ್ಮ ಶ್ರೀನಿವಾಸ್ ಇದ್ದಾರೆ, ಅವರು ನಿನ್ನೆಯಿಂದ ಸಹ ಅರುಣ್ ಇರ್ಬೋದು, ಜಗದೀಶ್ ಇರ್ಬೋದು, ಅವರು ಎಲ್ಲರೂ ಸಹ ಇಲ್ಲಿ ಕೈ ಜೋಡಿಸಿ ಇಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಜನರು ಇದನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಂಡು ಇಚ್ಛೆ ಪಡ್ತೇನೆ. ಎಲ್ರಿಗೂ ನಮಸ್ಕಾರ. ಏನಿವತ್ತು ಈ ನಮ್ಮ ಶಿರ್ಕೆ ಬಡಾವಣೆಯಲ್ಲಿ ಈ ವೋಟ್ರ್ ಐ ಡಿ ಒಂದು ಮಾಡಿಕೊಡೋಂಥದ್ದೊಂದು ಹಮ್ಮಿಕೊಂಡಿರೋಂಥದ್ದೊಂದು ಕಾರ್ಯಕ್ರಮನ ಇವತ್ತು ನಮ್ಮ ಅಧ್ಯಕ್ಷರಾದಂಥ ಜಿ ಸತ್ಯಾರವರು ಈ ಕಾರ್ಯಕ್ರಮನ ಮುಂಚೂಣಿಯಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಈ ಬಡಾವಣೆಯಲ್ಲಿ ಇದನ್ನು ಮಾಡಬೇಕು ಅನ್ನೋದು ಒಂದು ಸುಮಾರು ಜನಕ್ಕೆ ಒಂದು ವೋಟ್ರ್ ಐ ಡಿ ಮಾಡೋವಂಥದ್ದು ಒಂದು ಹಕ್ಕನ್ನ ಮತ ಚಲಾಯಿಸೋದು ಒಂದು ಒಳ್ಳೆಯ ಕಾರ್ಯಕ್ರಮ. ಇಲ್ಲಿ ಸುಮಾರು ಜನಕ್ಕೆ ಇದು ಲಭ್ಯ ಇರಲಿಲ್ಲ. ಹಾಗಾಗಿ ನಮ್ಮ ಜಿ ಸತ್ಯಾರವರು ಇದನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಶಿರ್ಕೆ ಮುಖಂಡರಾದಂಥ ಶ್ರೀನಿವಾಸ್ ಆಗ್ಬೋದು, ಹಾಗೂ ನಮ್ಮ ದೀಪಕ್ ಶೆಟ್ಟಿಯವರಾಗ್ಬೋದು, ನಮ್ಮ ಕ್ಷೇತ್ರ ಅಧ್ಯಕ್ಷರಾದಂಥ ಅನಿಲ್ ಚಳ್ಗಳಿಯವರಾಗ್ಬೋದು, ಹಾಗೆಯೇ ಲಾವಣ್ಯವರಿದ್ದಾರೆ, ನಮ್ಮ ಅಧ್ಯಕ್ಷರಾದಂಥ ಸಂತೋಷ್ ಕುಮಾರ್ ಅವರು ಬಂದಿದ್ದಾರೆ, ಹಾಗೆಯೇ ರಾಧಾ ಅವರಿದ್ದಾರೆ, ಸುಬ್ಬಲಕ್ಷ್ಮಿ ಅವರಿದ್ದಾರೆ, ಹಾಗೆಯೇ ನಮ್ಮ ರಾಧಮ್ಮ ಅಂತ ಇದ್ದಾರೆ, ವಿದ್ಯಾ ಅವರಿದ್ದಾರೆ, ಶ್ರೀನಿವಾಸ್ ಅವರಿದ್ದಾರೆ. ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಇದಕ್ಕೆ ನಾನು ತುಂಬ ಹೃದಯದ ಧನ್ಯವಾದ ಕೊಡ್ತಾ ಇದ್ದೀನಿ. ನೇತಾಜಿ ಬಡಾವಣೆಯ ನಾಗರಿಕ ಬಂಧುಗಳಲ್ಲಿ ಮನವಿ. ಈ ದಿನ ಏನೆಂದರೆ ನಮ್ಮ ಬಡಾವಣೆಯಲ್ಲಿ ಇನ್ನೂ ಅನೇಕ ಜನ ಮತದಾರ ನೋಂದಣಿ ಚೀಟಿಯನ್ನು ಇನ್ನೂ ತುಂಬ ಜನ ಮಾಡಿಸ್ಕೊಳ್ಳದ ಕಾರಣ ಅದನ್ನು ತಿಳಿದು ನಮ್ಮ ಅಧ್ಯಕ್ಷರಾದ ಅನಿಲ್ ಚಳಗೆರೆ ಅವರ ಸಹಕಾರದೊಂದಿಗೆ ಮತ್ತು ನಮ್ಮ ನೆಚ್ಚಿನ ಸಹಕಾರ ಸಚಿವರಾದ ST ಸೋಮಶೇಖರ್ ಅವರ ಸೂಚನೆ ಮೇರೆಗೆ ಜನಗಳಿಗೆ ಒಂದು ಉಪಯೋಗವಾಗಲಿ, ಅವರ ಹಕ್ಕನ್ನು ಅವರು ಪಡೆದುಕೊಳ್ಳಿ ಅನ್ನೋ ಉದ್ದೇಶದಿಂದ ಇದು 4ನೇ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿರೋದು. ಪ್ರತಿ ವಾರ ನಾವು ಒಂದೊಂದು ಬಡಾವಣೆಯಲ್ಲಿ ಒಂದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವರೆಲ್ಲ ಎಲ್ಲರ ಸಹಕಾರದಿಂದ ನಮ್ಮ ಸಹಕಾರ ಸಚಿವ ಸೋಮಶೇಖರ್ ಸರ್ ಅವರ ಸೂಚನೆ ಮೇರೆಗೆ ಮತ್ತು ನಮ್ಮ ಅಧ್ಯಕ್ಷರಾದಂಥ ಅನಿಲ್ ಚಳಗೆರೆ, ನಮ್ಮ ವಾರ್ಡ್ ಅಧ್ಯಕ್ಷರಾದಂಥ ಜೈರಾಮ್, ನಮ್ಮ ನಾಯಕರಾದಂಥ ಅರುಣ್, ಜಗದೀಶ್, ಶ್ರೀನಿವಾಸ್ ಮೂರ್ತಿ ಇವರೆಲ್ಲ ಮತ್ತು ನಮ್ಮ ದೀಪಕ್ ಶೆಟ್ಟಿ ಇರ್ಬೋದು, ಪೂರ್ತಿ ನಮ್ಮ ಕಾರ್ಯಕರ್ತ ಮತ್ತು ನಾಯಕರುಗಳ ಸಹಕಾರದಿಂದ ಇದೊಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದುಕೊಂಡು ಬರ್ತಾ ಇದೆ. ಇದು ಹಿಂಗೆ ಎಲ್ಲರ ಸಹಕಾರದಿಂದ ಮುಂದುವರಿಸ್ಕೊಂಡು ಇನ್ನೂ ನಾವು ಹೆಚ್ಚಿನ
ಯೋಜನೆಗಳನ್ನ ರೂಪಿಸ್ಕೊಂಡು ಮುಂದೆ ಮಾಡಬೇಕು ಅಂದ್ಕೊಂಡು ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲರ ಸಹಕಾರ ಅಗತ್ಯ. ಇದರಿಂದ ತುಂಬ ಜನಕ್ಕೆ ಅನುಕೂಲ ಆಗೋದೊಂದೇ ಒಂದು ಉದ್ದೇಶ. ಇಷ್ಟು ಹೇಳಿ ನನ್ನ ಮಾತನ್ನ. ಭಾರತೀಯ ಜನತಾ ಪಕ್ಷದ ಯಶವಂತಪುರ ನಗರ ಮಂಡಲ ಅಧ್ಯಕ್ಷ ಅನಿಲ್ ಚಳಗೇರಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಶಿಬಿರದ ಆಯೋಜನೆ ಕುರಿತಂತೆ ಮಾತನಾಡಿದರು. ಉಲ್ಲಾಳ್ ವಾರ್ಡ್ ಬಿಜೆಪಿ ಅಧ್ಯಕ್ಷ ಜಯರಾಮ್ ಮಾತನಾಡಿ, ಉತ್ತಮ ಕಾರ್ಯನಿರ್ವಹಣೆ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಿದೆ ಎಂದರು.